ಐಟಿ ದಾಳಿ ವಿರುದ್ಧವಾಗಿ ಕಾಂಗ್ರೆಸ್ನ ಉಸ್ತುವಾರಿ ವೇಣುಗೋಪಾಲ್ ಸಿಟ್ಟು ಮಾಡಿಕೊಂಡಿದ್ದಾರೆ. ಐಟಿ ದಾಳಿ ಕಾಂಗ್ರೆಸ್ ನಾಯಕರ ಮೇಲೆ ಮಾತ್ರ ಯಾಕೆ ನಡೀತಾ ಇದೆ? ಚುನಾವಣೆ ಬಂದಾಗಲೇ ಐಟಿ ದಾಳಿ ನಡೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಕಾಂಗ್ರೆಸ್ನ ಉಸ್ತುವಾರಿ ವೇಣುಗೋಪಾಲ್ ಕೇಳ್ತಾ ಇದ್ದಾರೆ. ಅಲ್ಲ ರೀ, ಇದೇನು ಬರೀ ಕಾಂಗ್ರೆಸ್ ನಾಯಕರ ಮಾತ್ರನಾ ಏನಾದರೂ ತಪ್ಪು ಮಾಡಿರೋದು? ಬೇರೆ ಯಾರು ತಪ್ಪೇ ಮಾಡಿಲ್ವಾ? ಅದು ಸರಿ, ಎಲೆಕ್ಷನ್ ಬಂದಾಗಲೇ ಐಟಿ ದಾಳಿಯನ್ನು ಯಾಕೆ ಮಾಡ್ತಾರೆ ಇವರು, ಮಾಡೋದು ಸರಿನಾ ಇದು ಅಂತ ಕೂಡ ವೇಣುಗೋಪಾಲ್ ಅವರು ಪ್ರಶ್ನೆ ಮಾಡಿದ್ದಾರೆ. ಸಮ್ಮಿಶ್ರ ಸರ್ಕಾರ ಪತನಗೊಂಡಾಗ ಕುದುರೆ ವ್ಯಾಪಾರ ಕೂಡ ಆಗಿದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರಮಾಣದ ಕಪ್ಪು ಹಣ ಕೂಡ ವರ್ಗಾವಣೆ ಆಗುತ್ತೆ. ಇದ್ಯಾವುದು ಅವರಿಗೆ ಕಾಣಿಸಲ್ವಾ? ಅಂಥವರ ವಿರುದ್ಧವಾಗಿ ಯಾರೂ ಕೂಡ ಕ್ರಮನೇ ತೆಗೆದುಕೊಳ್ತಾ ಇಲ್ಲ ಅಂತ ಕೂಡ ವೇಣುಗೋಪಾಲ್ ಕಿಡಿಕಾರಿದ್ದಾರೆ. ದರ್ ಆರ್ ಲಾಟ್ ಆಫ್ ಕೇಸಸ್ ಅಗೇನ್ಸ್ಟ್ ಬಿಜೆಪಿ ಲೀಡರ್ಸ್ ಆಲ್ಸೋ ಅಂಡ್ ಆಲ್ಸೋ ಯು ಆರ್ ಆಲ್ ಮೀಡಿಯಾ ಪೀಪಲ್ ಆಫ್ ಕರ್ನಾಟಕ ಆರ್ ವೆರಿ ವೆಲ್ ಅವೇರ್ ಅಬೌಟ್ ದಿ ಸಿಚುವೇಶನ್ ವಿಚ್ ವಾಸ್ ಹ್ಯಾಪನ್ ಇನ್ ದ ಟೈಮ್ ಆಫ್ government fallen. When Kumaraswamy government was fallen, at that point of time itself there were so many allegations in the public domain that money has been transferred, black money has been transferred. The BD people also know about it. And there are some other cases also, some other leaders, BJP leaders, only one-sided action, only targeting opposition. All the government agencies, ED, CBI, and IT, they are all become political weapons of the ruling party. How it can be? How it can be? That is the genuine doubt among the people of the country, people of Karnataka. Why this is happening only to Congress leaders? Why this is happening only to the BJP leaders? If they have a clear-cut mind about the law, enforcement, nothing is happening. This is the thing. Therefore